ಸರ್ವೇ ಜನ ಸುಖಿನೋ ಭವ ಎಂಬಂತೆ ಎಲ್ಲ ಜೀವರಾಶಿಗಳಿಗೆ ಲಾಲನೆ ಪಾಲನೆ ಪೋಷಣೆ ಮಾಡಿ ಆಶ್ರಯ ಕೊಟ್ಟ ಭೂಮಾತೆಕರ ಸೇವಕನಾದ ರೈತ ರಾಮನನ್ನು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನನ್ನ ತಂದೆ ತಾಯಿಗಳು ಸ್ವತಂತ್ರ ಹೋರಾಟಗಾರರು. ಯಾವತ್ತೂ ಈ ನಾಡಿನ ರೈತ ಬಾಂಧವರು ಸುಖ ಸಂತೋಷದಲ್ಲಿ ಇರಬೇಕೆಂಬುದು ಅವರ ಆಸೆಯಾಗಿತ್ತು. ಇಂದು ನನ್ನ ತಂದೆ ತಾಯಿ ಆಸೆಯನ್ನು ಈಡೇರಿಸಿದ್ದೆಂದು ಹೇಳಿಕೊಳ್ಳಲಿಕ್ಕೆ ನನಗೆ ತುಂಬಾ ಸಂತೋಷವಾಗುತ್ತದೆ. ಇನ್ನು ರೈತರ ಬಲಗೈ ಬಂಟನಾದ ನನ್ನ ತಮ್ಮ ಹುಲಿಯೋ ಅನ್ಯಾಯ ವ್ಯಕ್ತಿ ನ್ಯಾಯಕ್ಕೆ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾನೆ. ಇನ್ನು ನನ್ನ ತಂಗಿ ದೂರದಲ್ಲಿ ಶಾಲೆ ಕಲಿತು ವಿದ್ಯಾವಂತಳಾಗಿದ್ದಾಳೆ. ಮಾತಾಡ್ತಾರೆ ನಿಮಗೆ ಮಾತು ಕೊಟ್ಟಂತೆ ಈ ನಾಡಿನ ರೈತ ಬಾಂಧವರೆಲ್ಲ ಆನಂದ ಸಾಗರದಲ್ಲಿ ತೇಲಾಡ್ತಾ ಇದ್ದಾರೆ. ನಿಮ್ಮ ಆಶಂತೆ ನನ್ನ ತಂಗಿ
ಗ್ರಂಥವನ್ನು ಬೆಳೆಸಿದ್ದೇನೆ. ಈ ವರ್ಷ ನಿಮ್ಮ ಜಯಂತಿಗೆ ಕೊಟ್ಟಿರುವ ಈ ರಾಮಾಯಣ ಕಾಣಿಕೆ ಅಣ್ಣ ಅಣ್ಣ ತಂಗಮ್ಮ, ಈಗ ಬಂದೇನಮ್ಮ. ತಂಗಮ್ಮ, ಯಾರದಮ್ಮ ಈ ಮಗು? ಉತ್ತರ ನಾನು ಕೊಡ್ತೇನೆ. ರೈತ ಸಂಘದ ಅಧ್ಯಕ್ಷ ರಾಮಣ್ಣವರೇ, ಉತ್ತರ ನನ್ನ ಬಳಿ ಇದೆ. ನೀನು? ಹೌದು, ನಾನೇ. ಯಾಕೆ 9 ರಂಧ್ರಗಳಲ್ಲಿ ಬೆವರು ಬರ್ತಾ ಇರ್ಬೇಕಲ್ಲ, ಬರಾಕ ಬೇಕಾ? ಬರ್ಲಿ ಅಂತ ತಾನೇ ನಾನು ಇಲ್ಲಿಗೆ ಬಂದಿದ್ದು. ನಿನ್ನ ದೇಹ ತುಂಬ ಕೋಲ್ಮಿಂಚಿನ ಸಂಚಲನಗೊಂಡು ನರನಾಡಿಗಳು ಅಸ್ವಸ್ಥಗೊಳ್ಳಾಕ ಬೇಕಾ? ಹೇಗಿದೆ ಈ ವಜ್ರಕಾಂತನ ಮರ್ಮ, ಕಲಿಯುಗದ ಕರ್ಮ. ನನಗೆ ಸೌಂಡ್ ಅಂದ್ರೆ ಅಲರ್ಜಿ. ಕೇವಲ ವಜ್ರಕಾಂತ ಅಲ್ಲ, ನಿನ್ನ ಬಾವಿ ಮೈದನ ವಜ್ರಕಾಂತ. ನೀನ್ಯಾವಲೇ ನನಗೆ ಮಾವ ಎಂದು ಕರೆಯುವ ಅಥವಾ ಹಿಂದೆ ಹೋದ ನಿನ್ನ ಮರವನ್ನು ನಿಲ್ಲಿಸಿ ಅಸಭ್ಯವಾಗಬೇಡ. ಮನೆಯಿಂದ ರಾಮ್ಯ, ಅರ್ಥವಾಗಲಿಲ್ಲವೇ? ನಿನಗೆ ಎಲ್ಲಿ ಅರ್ಥ ಆಗಬೇಕು ಈ ನಿನ್ನ ಮಂಕು ಬಡದ ಮತಗೆಟ್ಟ ಬುದ್ಧಿಗೆ? ನಾನೇ ಸೂರ, ನಾನೇ ಧೀರನೆಂದು, ಈ ರೈತ ಸಂಘ ಅಧ್ಯಕ್ಷನೆಂದು ಈ ಬುದ್ಧಿಗಿಡೆ ಜನರನ್ನು ಸಂಘಟಿಸಿಕೊಂಡು ನನ್ನ ಕೋಟಿ ಕೋಟಿ ಫ್ಯಾಕ್ಟರಿಯನ್ನು ಸುಟ್ಟು ಭಸ್ಮ ಮಾಡಿದೆಲ್ಲ, ಆ ಜ್ವಾಲವಾಗ್ನವೇ ಇದು ಮಾಮಾಶ್ರೀ. ಬಾ, ಇದೇ ನಮ್ಮ ಇವನು ಆಡುವ ಮಾತುಗಳು. ಅವ್ರು ಹೇಳೋ ಮಾತು ನಿಜವಿದೆ ಅಣ್ಣ. ಎಂಥ ತಪ್ಪು ಮಾಡಿದೆ ಮತ್ತಂಗಿ, ಎಂಥ ತಪ್ಪು ಮಾಡಿದೆ. ಸಿಹಿ ನೀರಿನ ಸಾಗರದಲ್ಲಿ ಈ ತಿಮಿಂಗಲದ ಆರ್ಭಟ ಬೇಡ ಮತ್ತಂಗಿ, ಬೇಡ. ಇವನಪ್ಪ ದೇಶದ್ರೋಹಿ ಅಮ್ಮ, ಇವನೊಬ್ಬ ದೇಶದ್ರೋಹಿ. ದೇಶದ್ರೋಹಿಗಳ ಜೊತೆಗೆ ಸ್ನೇಹ ಬೆಳೆಸುವುದು ತಪ್ಪು ತಂಗಮ್ಮ, ತಪ್ಪು. ಏನು ಅರಿಯದೆ ನಿನ್ನ ಮನುಷ್ಯನಲ್ಲಿ, ಏನು ಅರಿಯದೆ ನಿನ್ನ ನಿಷ್ಕಲವಾದ ಮನುಷ್ಯನಲ್ಲಿ ಪ್ರೀತಿ ಪ್ರೇಮ ಅಂತ ನಾಟಕದ ಸ್ವಚ್ಛ ಹೂಡಿ ಇಂದಿಲ್ಲ ನಾಳೆ ತನ್ನ ಕಾರ್ಯವನ್ನೆಲ್ಲ ಸಾಧಿಸಿಕೊಂಡು ನಮ್ಮನ್ನು ಅಧೋಗತಿಯ ತರುವ ಸಾಧ್ಯತೆ ಇವಳ ಕಣ್ಣಿನಲ್ಲಿ ಎದ್ದು ಕಾಣುತ್ತಿದೆ ಅಮ್ಮ, ಇವಳ ಕಣ್ಣಿನಲ್ಲಿ ಎದ್ದು ಕಾಣುತ್ತಿದೆ. ಇದು ಸ್ವತಂತ್ರಗಾರರ ಹೋರಾಟದ ಮನೆತನಮ್ಮ, ಇದು ಸ್ವತಂತ್ರಗಾರರ ಹೋರಾಟದ ಮನೆತನ. ಈ ಗುಡಿಗೆ
ಬಿಡುವುದಿಲ್ಲ ತಂಗಿ, ನಾನು ಬರಲು ಬಿಡುವುದಿಲ್ಲ ತಂಗಿಯವ್ವ. ನೀನು ಹೆಜ್ಜೆ ಇಟ್ಟು ತಪ್ಪು ಮಾಡಿಬಿಟ್ಟೆ ತಂಗಿ, ತಪ್ಪು ಮಾಡಿಬಿಟ್ಟೆ. ಅಂದ್ರೆ ಏನನ ನೀನು ಹೇಳುವ ಮಾತು? ನೀನು ಹೇಳಿದಂತೆ ಕೇಳುತ್ತಾ ಕುಳಿತುಕೊಳ್ಳೋದಕ್ಕೆ ನಾನೇನು ಚಿಕ್ಕ ಮಗು ಅಲ್ಲ. ನಾನು ವಯಸ್ಸಿಗೆ ಬಂದಿದ್ದೇನೆ. ಮೇಲಾಗಿ ಓದಿ ಸಮಾಜದ ಬಗ್ಗೆ ತಿಳಿದುಕೊಂಡಿರುವ ನಾರಿ ನಾನು. ತಂಗಿಯವ್ವ, ನೀನು ಮದುವೆಯಾಗುತ್ತೇನೆಂದು ನನಗೆ ಒಂದೇ ಒಂದು ಮಾತನ್ನು ಪ್ರಸಾದಿಸಿದ್ರೆ, ಇದೇ ಊರಿನ ಸಾಯುವ ಕೃಷಿ ನನ್ನ ರೈತ ಮಿತ್ರನಾದ ಶಿವಾನಂದ ನೀರಾಕಾರ ಅವ್ರ ಮಗ ಚಿಕ್ಕ ವಯಸ್ಸಿನಲ್ಲಿ ರೈತರ ಪರವಾಗಿ ಹೋರಾಟ ಮಾಡಿದ. ಅಂಥವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡಬೇಕೆಂದ ನನ್ನ ಆಸೆ ಇಟ್ಟುಕೊಂಡಿದ್ದೀರಬ್ಬ, ಆಸೆ ಇಟ್ಟುಕೊಂಡಿದ್ದೆ. ಇಂದು ನನ್ನ ಆಸೆನೆಲ್ಲ ಮಣ್ಣು ಪಾಲು ಮಾಡಿಬಿಟ್ಟು ತಂಗಿ, ನನ್ನ ಆಸೆ ಎಲ್ಲ ಮಣ್ಣು ಪಾಲು ಮಾಡಿಬಿಟ್ಟು. ನಿನ್ನ ಸುಖ ಸಂತೋಷಕ್ಕಾಗಿ, ಈ ನಿನ್ನ ಸುಖ ಸಂತೋಷಕ್ಕಾಗಿ ಹರಳು ದುಡಿತ್ರುವ ನಿನ್ನ ಅಣ್ಣಂದಿರನ್ನು ಮರೆತು ಬಿಟ್ಟೆ ತಂಗಿ, ಇಬ್ಬರು ಅಣ್ಣಂದಿರನ್ನು ಮರೆತು ಬಿಟ್ಟಿ. ಛೇ, ಈ ಸಮಾಜವೇ ಇಷ್ಟು. ಒಂದೇ ಹೆಣ್ಣು ಚಿಕ್ಕವಳಿದ್ದಾಗ ತಂದೆ ತಾಯಿ ಆಶ್ರಯದಲ್ಲಿ ಇರಬೇಕು, ಬೆಳೆದ ದೊಡ್ಡವಳಾದ್ಮೇಲೆ ಅಣ್ಣ ತಮ್ಮಂದ್ರ ಆಶ್ರಯದಲ್ಲಿ ಇರಬೇಕು, ಮುಂದೆ ಗಂಡನ ಆಶ್ರಯದಲ್ಲಿ. ಹೆಣ್ಣು ಯಾವಾಗಲೂ ಗಂಡಸಿನ ಗುಲಾಮಳಾಗಿ ಬಿದ್ದಿರಬೇಕು ಅಂತ ತಿಳಿದುಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ. ನೋಡೋಣ, ನಾನು ಇಷ್ಟಪಟ್ಟವ್ರ ಜೊತೆಗೆ ಮದುವೆ ಮಾಡಿಕೊಂಡಿದ್ದೇನೆ, ಹಾಗೆ ಅವ್ರ ಜೊತೆನೆ ಬಾಳಿ ಬದುಕ್ತೀನಿ. ಇನ್ಮೇಲೆ ನಿನ್ನ ಪ್ರಶ್ನೆಗೆ ನನ್ನ ಹತ್ತಿರ ಉತ್ತರವಿಲ್ಲ. ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು. ಸತ್ಯವನ್ನ ಸುಳ್ಳು ಎಂದು ಬಡಿದುಕೊಂಡ್ರ ಮೆಚ್ಚುವುದನ ಈ ಸಮಾಜ. ಅಲ್ಲೋ ಮಾಮಾಶ್ರೀ, ನಮ್ಮಿಬ್ಬರ ಪ್ರೀತಿ ಮಿಲನಕ್ಕ ಸಾಕ್ಷಿಯೇ ಈ ಕೂಸು. ಇಷ್ಟೇ ಬೇಕಾ? ಮತ್ತೇನಾದ್ರೂ ಬೇಕಾ ಮಗನ ನಿನಗ? ಹೇ ದೇವ ಮಾರುತೇಶ, ಸುತ್ತು ಹತ್ತು ಹಳ್ಳಿಗೆ ಮಾದರಿಯಾದ ಈ ರೈತನ ಮನೆತನವನ್ನು ಬೀದಿಯ ಪಾಲು ಮಾಡಿದಿಲ್ಲ ತಂದೆ, ಬೀದಿಯ ಪಾಲು ಮಾಡಿ. ಸ್ವತಂತ್ರ ಪ್ರಗತಿಪರರಾದ ಈ ಸ್ವಾಭಿಮಾನ ಸ್ವತಂತ್ರ ಹೋರಾಟಗಾರರ ರೈತರ ಮನೆತನದ ಮಾಡ ಬೀದಿ ಪಾಲ ಮಾಡಿದಿಲ್ಲ ತಂದೆ, ಬೀದಿ ಪಾಲ ಮಾಡಿ. ಪ್ರಗತಿಪರ ರೈತನ ಮನೆತನವೆಂದು ಬೇರೊಬ್ಬರು ಪಟ್ಟು ಮಾಡಿ ತೋರಿಸುವಂತಾಯ್ತಲ್ಲ ನನ್ನ ಸ್ಥಿತಿ. ಇಲ್ಲ ಇಲ್ಲ ಇಲ್ಲ, ಹೊಟ್ಟೋಗೋಣ ಮನೆಯಿಂದ. ಹೊರಟು ಹೋಗಲ್ಲ ಬಂದಿಲ್ಲ ರಾಮಣ್ಣ. ಚಾರ್ಲಿ, ಒಳಗಿರುವ ಸೋಟಿಗೆ ಸ್ವಲ್ಪ ಫೈಲಿದೆ, ಫೈಲ್ ತಂದು ತೋರಿಸು. ಮಾಮನ ಕಣ್ಣು ಸ್ವಲ್ಪ ಕೆಂಪಾಗಿ ಮಾಡ್ಕೊಳ್ಳಿ. ಆಯ್ತ್ರಿ ಸಾವ್ಕಾರ, ತಗೋರಿ. ನೀವು ಸಿಗ್ನಲ್ ಮಾಡಿ ತೋರಿಸಿದ ಫೈಲ್ ಇಲ್ಲೇ ಐತೆ ನೋಡ್ರಿ. ನೋಡು, ಚೆನ್ನಾಗಿ ನೋಡು. ಇಡೀ ನಿನ್ನ ಸರ್ವ ಆಸ್ತಿಯನ್ನು ನಿನ್ನ ತಂದೆ ತಾಯಿಯರು ನಿನ್ನ ತಂಗಿ ಸಿಂಚಳ ಹೆಸರಲ್ಲಿ ಬರೆದಿಟ್ಟ ಬಿಲ್ ಈಗ ನೇರವಾಗಿ ನನ್ನ ಹೆಸರಲ್ಲಿ ವರ್ಗಾವಣೆ ಆಗಿದೆ. ಸಂಗಮ ಸಂಗಮ, ಇದೇ ನಮ್ಮ ಐಶ್ವರ್ಯ. 12 ವರ್ಷಗಳಿಂದ 12 ವರ್ಷಗಳಿಂದವರೆಗೆ ಈ ಮನೆಯಲ್ಲಿ ಹೆಣ್ಣೆ ಹುಟ್ಟಿರಲಿಲ್ಲ. 12 ಶತಮಾನಗಳ ವರ್ಷದವರೆಗೆ ಈ ಮನೆಗೆ ಹೆಣ್ಣೆ ಹುಟ್ಟಿರಲಿಲ್ಲ. ನನ್ನ ತಂದೆ ತಾಯಿ ಹೊಟ್ಟೆಯಲ್ಲಿ ನೀನು ಹುಟ್ಟಿದಮ್ಮ ತಂಗಿ, ನೀನು ಹುಟ್ಟಿದೆ. ನನ್ನ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ಈ ಮನೆಗೆ ಯಾವಾಗ ಹೆಣ್ಣು ಹುಟ್ಟುತ್ತಿದೆಯೋ ಈ ಮನೆ ಆಸ್ತಿ ಸಂಪತ್ತು ಹೊಲ ಎಲ್ಲ ಆ ಹೆಣ್ಣು ಮಗುಗೆ ಅಂತ ಹೇಳಿ ಬರೆದಿಟ್ಟಿದ್ರು. ಅದನ್ನು ನೀನು ಇಂಥ ದೇಶ ದ್ರೋಹಿಗಳ ಜೊತೆಗೆ ಬರೆದು ಕೊಟ್ಟೆ ನಮ್ಮ ತಂಗಿ, ಬರೆದು ಕೊಟ್ಟೆ. ನನ್ನ ಹೆಸರಿಗೆ ಬರೆದಿರ್ತೋ ಬಿಲ್ಲನ್ನು ಯಾವಾಗ ಹೇಗೆ ಉಪಯೋಗ ಮಾಡಿಕೊಳ್ಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ. ತಂಗಿ ನೋಡಮ್ಮ, ನಮಗಿದೆ ಯಾವುದು ಆಸ್ತಿ ಅಂತಸ್ತು ಬೇಡಮ್ಮ, ಬೇಡ.
ಜಗತ್ತು ವಿಶಾಲವಾಗಿದೆ ಅಮ್ಮ, ವಿಶಾಲವಾಗಿದೆ. ನಾಡು ದುಡಿದು ಇಂಥ ಆಸ್ತಿಯನ್ನು ಗಳಿಸ್ತೀನಿ ಮತ್ತಂಗಿ, ಇಂಥ ಆಸ್ತಿ ಗಳಿಸ್ತೀನಿ. ಅದಕ್ಕಿಂತ ಮಿಗಿಲಾದ ವಸ್ತು ನೀನು ಮತ್ತಂಗಿ, ನೀನು ನನಗೆ ನೀನು ಬೇಕಮ್ಮ ತಂಗಿ, ನನಗೆ ನೀನು. ನೋಡೆ, ನೋಡಿ, ನೀವಿಬ್ಬರು ಅಣ್ಣ ತಮ್ಮದಿರು ನಾನು ಹೇಳಿದಂತೆ ಕೇಳಿಕೊಂಡು ಈ ಮನೆಯಲ್ಲಿ ಇರುವುದಾದ್ರೆ ಇರಬಹುದು, ಇಲ್ಲ ಅಂದ್ರೆ ಪ್ರಪಂಚ ಸಾಕಷ್ಟು ವಿಶಾಲವಾಗಿದೆ, ಎಲ್ಲಿಯಾದ್ರೂ ಹೊರಟೋಗ್ಬೋದು. ನನ್ನದೇನು ಅಭ್ಯಂತರವಿಲ್ಲ. ತೆಗೆಯಮ್ಮ, ಎಂತ ಕಠೋರವಾದ ಮಾತನ್ನು ನುಡಿದು ಬಿಟ್ಟೆ ಅಮ್ಮ, ಎಂತ ಕಠೋರವಾದ ಮಾತನ್ನು ನುಡಿದು ಬಿಟ್ಟೆ. ತೆಗೆಯಮ್ಮ, ನೀನು ಚಿಕ್ಕವಳಿದ್ದಾಗ ತಾಯಿಯು ತೀರಿಕೊಂಡು ಹೋದಳು. ಅಂದಿನಿಂದ ಹಿಂದಿನವರಿಗೆ ನೀನು ಜೋಪಾನ ಮಾಡಿದ್ರಮ್ಮ, ಜೋಪಾನ ಮಾಡಿದೆ. ನಿನಗೆ ದಿನ ಹಾಲು ತಲೆ ಬಾಚಿ ಎಳೆಲ್ಲ ಹಾಕಿ ಸ್ನಾನ ಮಾಡಿಸಿ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡದಾಗಿ ಮಾಡಿದೆನಮ್ಮ. ಅಯ್ಯಮ್ಮ, ರಾತ್ರಿ ಹೊತ್ತಲ್ಲಿ ಚಂದಮಾಮನ ತೋರಿಸಿ ನಿನಗೆ ಊಟ ಮಾಡಿಸಿ ಮಲಗುವಾಗ ಲಾಲಿ ಹಾಡು ಮಲಗಿಸ್ತಿದ್ದೀನಮ್ಮ, ಲಾಲಿ ಹಾಡು ಮಲಗಿಸ್ತಾ ಇದ್ದೆ. ಯಾಕೆ ತಾಯಿಯ ಕೊರಗು ಬರಬಾರ್ದಂತ ಹೇಳಿ ತಿಳಿದು ತಾಯಿಯ ಸ್ಥಾನ ಕೊಟ್ಟೆಮ್ಮ, ತಾಯಿ ಸ್ಥಾನ ಕೊಟ್ಟೆ. ತಂದೆಯ ಕೊರಗು ಬರಬಾರ್ದಂತ ತಿಳಿದು ಪ್ರತಿ ಗ್ರಾಮದ ಹಳ್ಳಿಗಳಿಗೆಲ್ಲ ಜಾತ್ರೆಗೆ ನಿನ್ನ ನನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗಿ ದೇವರ ದರ್ಶನ ಪಡೆದುಕೊಂಡು ಬರುವಾಗ ಜಾತ್ರೆಯಲ್ಲಿ ನಿನಗೆ ಬೇಕಾದಂಥ ಆಟಿಕೆ ವಸ್ತುಗಳೆಲ್ಲ ಕೊಟ್ಟಿಸಿಕೊಟ್ಟೆ. ಆದರೆ ತಂದೆ ಸ್ಥಾನ ಕೊಟ್ಟೆ. ಇನ್ನು ದೂರದಲ್ಲಿ ನನ್ನ ತಂಗಿ ಶಾಲೆ ಕಲಿತು ವಿದ್ಯಾವಂತಳಾಗಲಿ ಅಂತ ಹೇಳಿ ಚಳಿ ಮಳಿ ಬಿಸಿಲು ಗಾಳಿ ಎನ್ನದೆ ದುಡಿದು ನಿನ್ನನ್ನು ಓದಿಸಿ ನಿನಗೆ ಅಣ್ಣನ ಸ್ಥಾನ ಕೊಟ್ಟಮ್ಮ, ಅಣ್ಣನ ಸ್ಥಾನ ಕೊಟ್ಟೆ. ತಂಗಮ್ಮ, ಮುಂಗೈಗೆ ಬಂಗಾರದ ಬಳೆ ಬಂದರೆ ಅಂಗೈಯನ್ನು ಎಂದೂ ಮರಿಬಾರದಮ್ಮ ತಂಗಿ, ಅಂಗೈಯನ್ನು ಎಂದೂ ಮರೆಯಬಾರದು. ಕೆಲಸಕ್ಕೆ ಬಾರದ ಮಾತುಗಳನ್ನಾಡಿ ಅವಳ ಮನಸ್ಸು ಬದಲಾಯಿಸಬೇಕಂದ್ರ ಅದು ನಿನ್ನ ಹುಚ್ಚುತನ. ನನ್ನ ಕಣ್ಣೆದುರಿಗೆ ನನ್ನ ಗಂಡನ ಮೇಲೆ ಕೈ ಮಾಡೋಷ್ಟು ಧೈರ್ಯ ಬಂದಿತ್ತ ನಿನಗೆ? ಹೊರಟೋಗ್ಲಿಲ್ಲ, ಹೊರಟೋಗೋ. ನನ್ನ ತಂಗಿ ಕೊಟ್ಟ ಕಾಣಿಕೆ ಕಪಾಳ ಮೋಕ್ಷ. ಬಾಯ್, ಇನ್ನೊಂದು ಸಲ ನನ್ನ ತಂಗಿ ಅಂತ ಕರಿಬೇಡ. ಆ ಯೋಗ್ಯತೆ ಕೂಡ ನಿನಗಿಲ್ಲ. ನೀನ ನನ್ನ ಅಂತ ಹೇಳಿಕೊಳ್ಳೋದಕ್ಕೂ ನನಗೆ ನಾಚಿಕೆ ಆಗ್ತಾ ಇದೆ. ಒಂದು ಕ್ಷಣ ಕೂಡ ನೀನು ಈ ಮನೆಯಲ್ಲಿ ಇರಬೇಡ. ಹೊರಟೋಗಿಲ್ಲಿಂದ. ಅವರ ಸಿಂಚನ ಅವರ, ನೀವು ಹೇಳಿದಂಗೆ ಮೊದಲಿಗೆ ಕೆಲಸ ಮಾಡ್ಬೇಕು. ಮೊದಲಿಗೆ ರಾಮನ ಒದ್ದು ಹೊರಗಾಕ್ಬೇಕ್ರಿ. ನಮ್ಮ ಸಾಕಾರ ಮೇಲೆ ಕೈ ಮಾಡ್ತಾನ ಮಗ. ಕಲು ತಗೊಂಡಿದ್ದಾನೆ, ಕಲು ತಗೊಂಡ. ಹಲೋ ಮಾಮಾಶ್ರೀ, ಅತ್ತೆಗೊಂದು ಕಾಲ ಆದ್ರ ಸೊಸೆಗೊಂದು ಕಾಲ ಎಂಬಂತ ಗಾದೆ ಕೇಳಿರ್ಬೇಕಲ್ಲ ಮಗನ. ಇಲ್ಲಿವರೆಗೆ ನನಗ ಹೊರಟು ಹೋಗು ಅಂತ ಹೇಳ್ತಿದ್ಯಲ್ಲ, ಈಗ ನೀನು ಹೊರಟು ಹೋಗೋ ಮಗನ ಇಲ್ಲಿಂದ. ಏ ವಜ್ರ, ನನ್ನ ತಮ್ಮ ಹುಲಿಯ ಬಂದ್ರೆ ಈ ನಿನ್ನ ದೇಹನ ಹರಿದು ತಿನ್ನುತ್ತಾನೆ. ಹರಿದು ತಿನ್ನುತ್ತಾನ. ನೋಡ್ರಮ್ಯಾ,
ಗುಂಡಿಗೆಯಲ್ಲಿ ಧೈರ್ಯದಂತ ಈ ಸಿಂಹನ ಕೆಣಕಕ್ಕೆ ಹೋಗ್ಬೇಡ ಅಂತ ಹೇಳು. ಕೈಯಲ್ಲಿ ಆಯ್ದಿದೆ ಅಂತ ಸ್ಕೆಚ್ ಹಾಕ್ಬೇಡ ಅಂತ ಹೇಳು. ನಾನು ಯಾವಾಗಲೂ ಒಂದೇ ತರ ಇರಲ್ಲ. ನಾನ ಬೇರೆ, ನನ್ನ ಸ್ಟೈಲ್ ಬೇರೆ. ಅಮ್ಮ, ಅಯ್ಯೋ ದೇವ್ರೇ, ತಮ್ಮ ಮಾರುತೇಶ. ಲೇ ಕತ್ತ ಬಡವ, ಆ ಕೆಟ್ಟ ಹಡಿಸಿ ಮಗನ ಹೆಸರು ಎತ್ತಬೇಡ ಈ ನನ್ನ ಅರಮನೆಯಲ್ಲಿ. ಸುಮ್ಮನೆ ಹೊರಟು ಹೋಗು, ಇಲ್ಲವಾದ್ರೆ ಬೀದಿ ನಾಯಿಯಂತೆ ಹೊಡೆದು ಸಾಯಿಸಬೇಕಾಗುತ್ತದೆ. ಎಚ್ಚರ ಮಗನ. ಹೋಗುತ್ತೀನಿ ಭದ್ರಕಾಂತ್, ಹೋಗುತ್ತೀನಿ. ಹೋಗು ಮನೆ, ನಿನಗೊಂದು ಮಾತು ಹೇಳ್ತೀನಿ, ನೆನಪಿಲಿಟ್ಟುಕೋ. ಈ ಬಡ ಬಕರನ್ನು, ಈ ಬಡ ರೈತರನ್ನು ಬಡಿದು ಚೆನ್ನುವ ಈ ನಿನ್ನ ರಾಕ್ಷಸ ಬುದ್ಧಿಯನ್ನು ಬಿಟ್ಟರೆ ಒಳ್ಳೆಯದು. ಇಲ್ಲವಾದರೆ ರೈತರ ಹುಲಿ, ದುಷ್ಟರ ಸಂಹಾರಕ ರೌಡಿಗಳ ಮಿಂಡ ನನ್ನ ತಮ್ಮ ಹುಲಿಯ ಬಂದ್ರೆ ನಿನ್ನಗೆ ಒಂದು ಅಂತ್ಯ ಮಾಡೇ ಮಾಡುತ್ತಾನೆ. ನೀನಾದ್ರೂ ಈ ಬಡೆಯಲ್ಲಿ ಸುಖದಿಂದ ಬಾಳ ಮತ್ತಂಗೆ, ಸುಖದಿಂದ ಬಾಳು. ನಿಲ್ಲು. ನೀನು ಹುಟ್ಟಿರ ಬಟ್ಟೆ ನಿಮ್ಮಪ್ಪ ಬಿಚ್ಚಿಟ್ಟೋಕೋಣ. ಆ ಒಡೆ ವಸ್ತ್ರಗಲ್ಲ ಈ ಮನೆಗೆ ಸೇರ್ಬೇಕಾಗಿದ್ದು, ಅಂದ್ರ ನನಗೆ ಸೇರ್ಬೇಕಾಗಿದ್ದು. ಅವನ್ನೆಲ್ಲ ಬಿಚ್ಚಿಟ್ಟೋಗು. ಅಷ್ಟೇ ಅಲ್ಲ, ಈ ನಿನ್ನ ಹೆಗಲ ಮೇಗಲ ಹಸಿರಿಟ್ಟವಲ್ಲು ರೈತರ ಮುಖಂಡಂದು ಮೆರಿತಿದ್ದೆಲ್ಲ ಮಗನ. ಈ ಹಸಿರಿಟ್ಟವಲ್ಲು ಇನ್ ಮುಂದ ನನ್ನ ಸ್ವತ್ತು, ನನ್ನ ಪಾದಕ ಅರ್ಪಣೆ ಆಗಾಕ ಬೇಕ. ಹೇ ಕ್ರೂರ ರಾಕ್ಷಸಿ ವಿಧಿಯೇ, ರೈತನ ಸುಖ ಸಂತೋಷಕ್ಕಾಗಿ, ಹೋರಾಟಕ್ಕಾಗಿ ಈ ಹಸಿರುಟ್ಟವೆಲ್ ರೈತನ ಹೆಗಲೆ ಮೇಲೆ ಇರುವುದು ನಿನಗೆ ಇಷ್ಟವಾಗಲಿಲ್ಲವೇ ದೇವಾ? ರೈತರೇ ರಕ್ಷಾ ಕವಚ ಬಿಂಬವಾಗಿರುವ ಈ ಹಸಿರುಟ್ಟವೆಲ್ ಇಂಥ ರಾಕ್ಷಸರ ಪಾದಕ್ಕೆ ಅರ್ಪಿಸಬೇಕೇ? ಹೇಳು ದೇವಾ, ಹೇಳು. ಹೌದು, ನನ್ನ ತಂಗಿ ಈ ಮನೆಯಲ್ಲಿ ಸುಖ ಸಂತೋಷದಿಂದ ಬಾಳಬೇಕಾದ್ರೆ ಇವರು ಹೇಳಿದಂತೆ ನಾನು ಕೇಳಲೇಬೇಕು. ಇದು ನನ್ನ ಸ್ವಂತ ಸ್ವಾರ್ಥವೇನಿಲ್ಲ ಅಥವಾ ಕವಿ ಬರೆದ ಕಗ್ಗತ್ತಲಿ ಏನಿಲ್ಲ. ನಿನಗೆ ಹಸಿರು ಟವಲ್ ತರಬೇಕು, ಕೊಡ್ತೀನಿ. ಆದ್ರೆ ಒಂದು ಮಾತು ನೆನಪಲ್ಲಿಟ್ಕೋ, ಹಸಿರು ಹಸಿರು ಕ್ರಾಂತಿಯ ಸಂಕೇತ. ಈ ಹಸಿರು ಟವಲ್ ಹಸಿರು ಕ್ರಾಂತಿಯ ಸಂಕೇತ. ಹಸಿರು ಮಣಕುಲದ ಉಸಿರು, ಹಸಿರು ಮಣಕಲದ ಉಸಿರು. ಇದನ್ನು ರೈತರ ಉದ್ಧಾರಕ್ಕಾಗಿ ಮಾತ್ರ ಬಳಸಬೇಕು. ಅದನ್ನು ಬಿಟ್ಟು ನೀನೇ ಬೇರೆ ಯಾವುದಕ್ಕೆ ಉಪಯೋಗಿಸಿದ್ರೆ ನಾನು ಸತ್ತು ಮಣ್ಣಲ್ಲಿ ಮಣ್ಣಾಗಿದ್ರು ಸರಿ. ಎತ್ತು ಬಂದ ಮಗನ ನಿನಗೆ ಎದೆಗೆ ಓದಿತ್ತಿಲ್ಲ ಮಗನ, ನಿನಗೆ ಎದೆಗೆ ಓದಿದ್ದೀನಿ. ಲೇ ಮಗನ, ನೀನು ಹುಟ್ಟಿರೋ ಬಟ್ಟೆನ ಬೆಚ್ಕೊಡ ಮೊದಲ.
ಕಣ್ಣ ಮುಚ್ಚೆ ಕಾಳೆಗೂಡೆ ಆತ ನನ್ನ ಬಾಳ ಯಾರ್ಯಾರ ಹದೇನಿದೆ ಬಲ್ಲರು ಹೇಳು ಕಣ್ಣ ಮುಚ್ಚೆ ಕಾಳೆಗೂಡೆ ಆತ ನನ್ನ ಬಾಳ ಯಾರ್ಯಾರ ಹದೇನಿದೆ ಬಲ್ಲರು ಹೇಳು ಅಯ್ಯೋ ನನ್ನ ಪ್ರೀತಿಸವಾಚಿದೆ ವಿಧಿಯ ನಾಟಕ